ಹಿಂದಿನ ಕರ್ಮವು ಸಂದೇಹದಿಂದ ಬಂದಿರುವುದಲ್ಲದೆ ಈ ಪ್ರಶ್ನೆ ಕರ್ಮವು ಬಂದಿರುವುದು ನಮಗೆ ಕಷ್ಟ ತಂದೊಡ್ಡಿದೆ. ನಮಗೆ ಹಿಂದಿನ ಕರ್ಮವು ಸಂದೇಹವಿಲ್ಲದೆ ಹೊಂದಿಕೊಂಡು ಬಂದಿರಬಹುದು. ಆದ ಕಾರಣ ಮಂದ ಬುದ್ಧಿಯನ್ನು ಬಿಟ್ಟು ಹೋಗುವ ಬಂಧನ ಪಾದಕ ವೀರಾದಿ ವೀರರೇ ಹಾಗೆ ಕಾಂತೆ ಸದ್ಗುಣಾದಂತೆ ಒಂದು ಪ್ರೀತಿಯಿಂದ ಅದೇನು ಹೇಳು. ಪೂರ್ವದಲ್ಲಿ ನಿರ್ವಾಹಕವಾಗಿ ಬಂದು ಸರ್ವ ಕರ್ಮಗಳನ್ನು ಅನುಭವಿಸಿ ನಿರ್ವಹಿಸದೆ ಧರ್ಮ ನಿರ್ವಹಣೆಯಾದರೂ ತಪ್ಪದೇ ಬರ್ತವು. ಇದು ತಪ್ಪುವುದಿಲ್ಲ. ಒಬ್ಬ ಆಗಿಕೆಯೇ ನೀವು ಮಾದರಿ. ಅದೇ ರಮಣೆ ಈ ಕ್ರೋಧಿಯ ಸರ್ವ ಪ್ರಾಣಿಗಳಿಂದ ವೃತ್ತಗಳೊಳಗೆ ಬರ್ಪವು. ಕಾರಣದಿಂದ ದೂರುವುದು ಧೀರರ ಮತವಲ್ಲ. ಭಾರತದಲ್ಲಿ ಚಂಚಲವಾಗಿ ವಂದನೆಯಿಲ್ಲದ ಮಿಂಚಿವಾದ ಕಾರ್ಯಕ್ಕೆ ತಾರೇನು ಮಾಡವರು ಕಾಂತಿ. ಮಿಂಚಿ ಬರುವ ದುಃಖವನ್ನು ಬಿಟ್ಟು ಪಂಚೇಂದ್ರ ವಿಷಯವನ್ನು ಕಡಿಗಿಟ್ಟು ಕಾಂತ ನಮ್ಮರನ್ನು ಬದನೆಯನ್ನು ಚೆನ್ನಾಗಿ ಮಾಡಿ ಚಂಚಲಾಕಿಯಾದ ಪಾಂಚಾಲಿ ನಿರ್ಮಲ ಕೀರ್ತಿವಾದ ಮಾತನಾಡ ಧರ್ಮರಾಯನೇ ಆಗುವುದು ಶಾಸನ. ನಾನು ನಿಮ್ಮ ಪಟ್ಟದ ರಾಣಿಯನ್ನು ಮುಟ್ಟಿಕೊಂಡು ದಿಟ್ಟ ಮಾಲಿಗಳ ತಂದು ಇಷ್ಟು ಕೆಲಸದ ಮಾನವನ್ನಷ್ಟೇ ಮಾಡಿಬಿಟ್ಟೆ. ಜಗಚ್ಚಟ್ಟಿ ಆದ ಮಂದಿರ ಜಲವನ್ನು ತೀರಿಸಿ ಬಿಟ್ಟನು. ನೋಡಿ ಅಣ್ಣ ಧರ್ಮಾನಂದರ ಮಹಾಧರ್ಮ ಸಾಹಸವು ತೆರವು. ದುಷ್ಟತನಿಗೆ ಕೆಟ್ಟ ಕೆಲಸ ದಿಟ್ಟಗಳಿಗೆ ಮಾಡುವುದಕ್ಕೆ ದುಷ್ಟ ಶಿಕ್ಷಣ ಆಶಿಷ್ಟ ಚಕ್ರದ ಕೃಷ್ಣಮೂರ್ತಿ ಒಲಿಮೆಯ ಬುದ್ಧಿ ಕೊಟ್ಟಿರುವನು. ನಮ್ಮನ್ನು ಮರೆತು ಬಿಟ್ಟಿರುವನು. ಎಷ್ಟು ನಡೆದ ಫಲವೇನೋ ಕಷ್ಟಾತ್ಮಕವಾದ ಶಾಸನ. ಶಾಸನದ
ದುಶ್ಯಾಸನ ನಾನು ಜಡಮುಡಿಯ ಬಿಡದಿಗಳ ಸೈದರ ದ್ರೌಪದಿಯ ನಡುವಳಿಗೆ ಬಿಡಿಸಂತ ಬೇಡಿಕೊಂಡರೆ ಮೊದಲಿಗೆ ನೀತಿ ಶಾಸ್ತ್ರವನ್ನು ಕೇಳಿದೆಯಾ ನಿರ್ಬಲಾತ್ಮಕನಾಗಿ ಮಾರ್ಗಣಿಸುವ ಅಣ್ಣ ಧರ್ಮನಂದನ ಕೌರವೇಂದ್ರ ನಿಮಗೆ ತಿಳಿದಂತ ಧರ್ಮಗಳು ನಮಗೆ ತಿಳಿದಿಲ್ಲವೇ ಹೇಗೆ ನೀವು ಅಷ್ಟು ಬಲ್ಲವರೇ ನಾವು ಅಷ್ಟು ಮೂಢರೇ ನೀನು ಮಾಡುವ ರಾಜ್ಯ ಸುಯೋಗ ದರಕ್ಕೆ ಬಂದ ಸಮಯದಲ್ಲಿ ನಿನ್ನ ಸತಿಗಳಾದ ಮಂದಪತಿ ದ್ರೌಪದಿಯ ಮುಂದೆ ಕಾಣದ ರಾಜಗಂಧದಲ್ಲಿ ಕೊಂದು ಮಾಡಿ ದಿಕ್ಕರದಿ ಎಕ್ಕಳವಾಗಿ ನಗಬಹುದೇ ಕೆಲಸವೇ ಒಳ್ಳೆ ರಾಜ್ಯವು ಶ್ರೇಷ್ಠ ಸಂಪತ್ತು ನಿಮ್ಮ ಪಟ್ಟದ ರಾಣಿಗಳನ್ನು ಸಹ ಬಿಡಿಸಿ ಕಟ್ಟು ಕಳಿಸಿವೆ ಅವಶ್ಯವಾಗಿ ನನ್ನ ತಮ್ಮನಾದ ದುಶ್ಯಾಸನನಿಗೆ ನಿನಗೆ ಇಷ್ಟವಾದದನ್ನು ಹಣ ಧರ್ಮನಂದನ ಅಣ್ಣ ಧರ್ಮನಂದನ ರೂಪರಹಿತ ಚಪಲಗೊಂಡ ನಿಪುಣತನತೆ ಅಪಹರಿಸಿ ದಯವಿಟ್ಟು ನಿಮಗೆ ಭಯಪಟ್ಟು ದೂತದಲ್ಲಿ ಸೋತಿರುವ ಜನಕನಕ ವಸ್ತುಗಳು ವರ್ತಿಸಲು ಕಾಯ್ದೆ ಈ ಗೋಳದ ಶ್ವಾಸನಿಗೆ ಹೇಳಿ ಬಿಡಿಸಿ ಕೊಡುವನೆಂಬ ನುಡಿ ಶಿವಜಮಾನುವ ಸಡಗರವಾಯಿತು ದುರ್ಯೋಧನ ನೀನು ಕೆಟ್ಟ ಬುದ್ಧಿ ಒಳಗಿಟ್ಟುಕೊಂಡು ನೀವು ಕೊಟ್ಟರೂ ನಾವು ಮುಟ್ಟುವುದಿಲ್ಲ ಅಗೋ ದುರ್ಯೋಧನ ಧರ್ಮನಂದನ ದಿಟ್ಟವಾದ ಇದಕ್ಕೆ ಒಂದು ನೀತಿ ಹೇಳುವನು ಪ್ರೀತಿಯಿಂದ ಕೇಳು ಅದೇನು ಚೆನ್ನಾಗಿ ಹೇಳ ಧರ್ಮನಂದನ ಉತ್ತಮಂ ಸ್ವಾತಿತಾವೃತ್ತಮಂ ಮತ್ತಮಂ ಪುತ್ರಾತಿತಂ ಅಧಮಂ ಭಾಗ್ಯವಿತ್ಯಂತ ಶ್ರೀವಿತ್ಯಂತ ಅಧಮಂ ಅಗೋ ಕೌರವೇಂದ್ರ ತಾತ್ಪರ್ಯವೇನೆಂದರೆ ಧರ್ಮನಂದನ ಇದರ ತಾತ್ಪರ್ಯವೇನು ಸ್ವತಃ ಕಷ್ಟಪಟ್ಟು ಸಂಪಾದಿಸಿದ ಧರ್ಮದಿಂದ ಜೀವಿಸುವುದು ಉತ್ತಮವು ತಂದೆ ಸಂಪಾದಿಸಿದ ಧರ್ಮದಿಂದ ಜೀವಿಸುವುದು ಮಧ್ಯಮವು ಅಣ್ಣ ತಮ್ಮಂದಿರು ಪಟ್ಟ ಧರ್ಮದಿಂದ ಜೀವಿಸುವುದು ಕನಿಷ್ಠಧಮವು ಸ್ತ್ರೀಯರ ಪಟ್ಟ ಧರ್ಮದಿಂದ ಜೀವಿಸುವುದು ಅಧಮವು ಅಗೋ ದುರ್ಯೋಧನ ಧರ್ಮನಂದನ ನೀವು ನಮಗೆ ಅಣ್ಣ ತಮ್ಮಂದಿರು ನಮ್ಮ ದ್ರವ್ಯವು ನಮಗೆ ದೂತ ಮುಖದಲ್ಲಿ ಸೋತಿರುವುದು ಆದ ಕಾರಣ ಅದು ನಿಮ್ಮದೇ ಆಯಿತು ಈಗ ನೀವು ಕೊಟ್ಟರು ನಾವು ತೆಗೆದುಕೊಂಡರೆ ಅದು ಅಧಮದ್ರವೂ ಆಗಲಿಲ್ಲವೇ ಇದು ನಮಗೆ ಸಮ್ಮತವಿಲ್ಲ ಇದು ಅಲ್ಲದೆ ಈಗ ನಮಗೆ ಹುಟ್ಟಿದ ವಿಪರೀತ ಬುದ್ಧಿಯು ನಾವು ದೃಢವೆಂದು ನಂಬಬಹುದೇ ಇದಕ್ಕೆ ದುಷ್ಕಂಕರವಾದ ಇನ್ನೊಂದು ನೀತಿ ಹೇಳಲು ಪ್ರೀತಿಯಿಂದ ಕೇಳು ಅದೇನು ಚೆನ್ನಾಗಿ ಹೇಳ ಧರ್ಮನಂದನ ಮುಖ ಪದ್ಮದಾಕಾರಂ ವಾಚ ಚಂದನಾ ಶೀತಲಂ ಹೃದಯಂ ಕತ್ರಿ ಸಮಿಕ್ತಂ ಅತಿವಿನಾಯಂ ಭೂತಲಕ್ಷಣಂ ಅವು ಕೌರವೇಂದ್ರ ತಾತ್ಪರ್ಯವೇನೆಂದರೆ ಧರ್ಮನಂದನ ಇದರ ತಾತ್ಪರ್ಯವೇನು ಸುಖಕರವಾದ ವಿಕಸಿತವಾದ ಕಮಲದಂತೆಯ ಮುಖವು ಶ್ರೀಗಂಧ ತೆರೆದಂತೆ ಶೀತಲವಾದ ಮಾತುಗಳು ಇದು ಅಲ್ಲದೆ ಚಿತ್ತವು ನೋಡಲು ಕತ್ತರಿಗೆ ಸಮಾನಾಗಿರುವುದು ಈ ಜನರಿಗೆ ತನ್ನ ವಿನಾಯ ತೋರುವುದು ಇನ್ನಂತ ದೂತನಲ್ಲಿ ಇಂತಹ ಗುಣಗಳು ಪೂರ್ತಿಯಾಗಿರುವು ನಾವು ಗುರು ಹಿರಿಯರನ್ನು ನೆನೆದು ಉರಿಯುವ ಚುಚ್ಚುನಾದ ಮುಖವು ತಣ್ಣಗಿರುವುದು ಗೌರವ ತಿಳಿದು ನೋಡಿದ್ರೆ ಮರ್ಮವ ಎಲೈ ಪಾಪಿಷ್ಟನಾದ ದುರ್ಯೋಧನ ನಿನ್ನ ಗರ್ವಕ್ಕೆ ಶ್ರೇಷ್ಠವಾದ ಒಂದು ನೀತಿಯನ್ನು ಅದೇನು ಚೆನ್ನಾಗಿ ಬರದೆ ಕ್ಷೇತ್ರಂ ತತ್ತರಣಿ ಮಹತ್ಕಾರಂ ಮನಸ್ಸೇತ್ತನ್ನಕ್ಷ ತರ್ಕಚಂ ಇಂದುರಾತ್ಮನು ಎಲ್ಲ ದುರ್ಯೋಧನ ಇದರ ತಾತ್ಪರ್ಯವೇನೆಂದರೆ ಮಂಡ ಭೀಮನೇ ಇದರ ತಾತ್ಪರ್ಯವೇನು ಸಜ್ಜನರಾದ ಮಾನ್ಯರಿಗೂ ನಡೆನುಡಿಗಳಲ್ಲಿಯೂ ಒಂದೇ ಇರುವುದು ನಿನ್ನಂತ ದುರ್ಜನನಾದ ದುರ್ಯೋಧನನಿಗೆ ಮನಸ್ಸುಗಳ ಬೇರೆ ಮಾತುಗಳ ಬೇರೆ ನಡೆನುಡಿಗಳು ಬೇರೆ ಆದರೂ ಜಗಳವು ಸೋದರರು ನ್ಯಾಯವು ಭೂಮಿ ಕಲಿಸಿದ ಸೋಮಾರಿ
ಕೈಲಾಗದ ಏಟಿಗೆಂತೆ ತಲೆಯಂ ತಗ್ಗಿಸಿ ಶೌರ್ಯಂ ಕುಗ್ಗಿಸಿ ಯೋಚನೆ ಮಾಡದೆ ಗೋಚರನಾಗದೆ ನಾಚಿಕೆಯಿಂದ ಮಾಡದೆ ನೀ ಸಂಹಾರ ಮಾಡುವ ಎಡಮುಡಿಯನ್ನು ಕಟ್ಟಿದೆ ಕಟ್ಟಿದ ಜನಗಣನೆಯನ್ನು ಮನವಂಬಿಗೆ ಅಡಿವು ಪಾಲು ಮಾಡುವುದವನು ಮಡದಿಯ ಮಿಡಿದುಕೊಳ್ಳುವ ಕರವಲ್ಲದ ನೇಮವನ್ನು ಕೊಡುವುದು ಮಹೋವೀರನಾದ ಸಹೋದರೇ, ಪ್ರೇಮದಿಂದ ಒಂದು ನೀತಿಯನ್ನು ಪ್ರೀತಿಯಿಂದ ಕೇಳು. ಈ ಸಮಯದಲ್ಲಿ ನೇಮವನ್ನು ಕೊಟ್ಟರೆ ಲೇಸಾಗಿ ತೋರದು. ತಾಮಸ ಮಾಡಬಾರದು ಭೀಮ, ಮೃದುಲ ಧಾಮ. ನಿಮ್ಮ ಪ್ರೇಮದ ಹೆಂಡತಿಯನ್ನು ಕೊಂಡು ಮಾಡುವೆ ಎಲ್ಲ ಚಂಡ ಏನು ಮಾಡುತ್ತೀಯೋ ಮಾಡು. ಈ ಪಡವಿಯ ಸಡಗರದಲ್ಲಿ ನೀನು ಅಡಿಗೆ ಮಾಡುವುದರಲ್ಲಿ ಕೊಂಡು ಜಾನಂತೆ. ಆದರೆ ನಿನ್ನ ಸೆರೆ ಬಿಡಿಸುವೆ, ಸಂಬಳ ಕೊಡಿಸುವೆ, ನಮ್ಮ ಮನದೇ ಕೈ ತೊಳಗದಿರವಾಗಿ ಅಡಿಗೆ ಮಾಡಿಕೊಂಡು ಬಿದ್ದಿರ್ತೀಯಲ್ಲ. ತಂಡಕ್ಕೆ ತಂಡಿಗೆ ತಿಂಡಿಗೆ ಸಡಗರದಿಂದ ನಿಮ್ಮ ಹೆಂಡನೆ ಮಡದಿಯ ನಿಮ್ಮ ಮಡದಿಯನ್ನು ಬಿಡುತ್ತವಂತೆ ಹೇಳಕ್ಕೆ ಬಿಡುವುದು ಶೀಘ್ರದಿಂದ ಈ ದ್ರೌಪದಿಯನ್ನು ಈ ಸಭಾಂತರದಲ್ಲಿ ತಂದಿರುವುದು ಮುಂದೆ ನಿಮ್ಮ ಅಪ್ಪನ ಪ್ರಕಾರ ಜರುಗಿಸುವನು ಅಲ್ಲ. ಅವು ಶಾಶ್ವತ ಕೀರ್ತಿ ಪಡೆದ ಧರ್ಮಾಧಿಷ್ಠಾನದ ಅಲ್ಲ ಗೌರವೇಂದ್ರ, ಸರ್ವ ಜನರಲ್ಲಿ ಎಲ್ಲ ಕಣ್ಣಿಗೆ ಹಬ್ಬವ ಮಾಡಿಸಿದಿ. ಸರಿ ಬಲ ಬಲ ಬೇಡ ಎಲ್ಲಂತ ಅಪ್ಪನ ತಮ್ಮನ ಅಪ್ಪನಂತನು ನಾಲ್ಕು ಎಷ್ಟು ಜನ ಬೇಕು. ಅದೇ ನಾರಿ ಸಾರಿ ಈ ಕುಲ್ಲ ಪಾಂಡವರಲ್ಲಿ ನೀನಿಟ್ಟ ಮಹೋತ್ಸವಿ ಬಾಪು ಬಾಪ್ರಿಯ ಭಕ್ತಿಗಳು ಕೈಗಳು ಏನಾದ ಕೌರವೇಂದ್ರನು ಸೇರಿ ಸುರತಿಯ ಕೇಳಾದ ಕಾಪದಲ್ಲಿ ನೀನು ಆಗುವುದು ನಿನ್ನ ಸರ್ವಲೋಕದ ಸಿರಿ. ನೀನೇ ಸರ್ವಕ್ಕಧಿಕಾರಿ. ಸಂದೇಹ ಬೆದರಿದ ಚಿಗುರ ಬರಿಯಂತೆ ನೀನು ಆಗದಿರು ನಾರೇ ಕಪ್ಪ ಬಂದವರೇ. ವಾಯುಸುತನಾದ ಭೀಮಸೇನ, ಓ ಮಡದಿ ರಾಮನೇ, ಮನದಿ ಸಲ್ಲದ ನಮ್ಮಣ್ಣ ನಿನ್ನಗಾದರೂ ಅಂತಃಕರಣ ಬಾರದೇವನಾಥ. ಸ್ವಲ್ಪ ಶಾಂತರಾಗಕ್ಕೆ ಹೇ ಬಲ್ಲವೇ, ಹೇಳುವೆನು ಕೇಳು. ಏನು ಚೆನ್ನಾಗಿ ಹೇಳು. ವಾಯು
ಕಾಂತಿ ನಿಮ್ಮಂತ ವೀರಾದಿ ವೀರರಿಗೆ ಸತಿಯಾಗಿ ಕೈಯಲ್ಲಿ ಕಷ್ಟಪಡುವುದು ಇಷ್ಟವಾಗಿ ತೋರಿದೆ. ಮಲ್ಲರಿಗೆಲ್ಲ ಹೃದಯ ಬಲ್ಲಿದ ನಾಡು ಎಂದವಲ್ಲವನೇ ಅದೇವಲ್ಲವೇ ಈಗ ಈ ಕೇಡಿಗನಾದ ದುಶ್ಯಾಸನ ಮಾಡುವ ದುರ್ನಡತೆಯನ್ನು ಕಂಡೆಯ ಗೋವಿಂದನ ಕಾಂತಿಯ ವಲ್ಲಭ ಅರಿಯವಲ್ಲವೇ ಮಡದಿಯ ನಿನ್ನ ಒಡೆಯರನ್ನು ನಂಬಬೇಡವೆಂದು ಗರ್ಜಿಸಿ ನುಡಿಯುತ್ತಾ ಎನ್ನ ಮುಡಿ ಹಿಡಿದು ಎಳೆಯಲಿಕ್ಕೆ ಬರುತ್ತಿಹನು. ಸ್ವಲ್ಪ ಶಾಂತವಾದ ಕಾಂತಿಯ ಅಣ್ಣನ ಹಕ್ಕಿಯನ್ನು ಸಿಲುಕಿರುವುದು ಅರಿಯವಲ್ಲವೇ ಎಲ್ಲ ಕಷ್ಟವನ್ನು ಬಿಡಿಸಬೇಕೆಂದು ಬೇಡಿಕೊಳ್ಳುವನ ಕಂಡೆಯ ವಾಯಿಸುತ್ತ ಕಾಂತಿಯ ಸ್ವಲ್ಪ ಶಾಂತವಾದ ಅಣ್ಣನ ಹಕ್ಕಿಯನ್ನು ಸಿಲುಕಿರುವುದು ಏನು ಚೆನ್ನಾಗಿ ಹೇಳು ಈ ದುರ್ನಾದ ದುಶ್ಯಾಸನ ಹೇಳಿ ಹಾಳು ಮಾಡಿ ಎನ್ನಗೆ ಸಂತೋಷ ಪಡಿಸಬಾರದೆ ಎಲ್ಲ ಕಷ್ಟವನ್ನು ಪರಿಹರಿಸಬೇಕೆಂದು ಬೇಡಿಕೊಳ್ಳುವನ ಕಂಡೆಯ ವಾಯಿಸುತ್ತ ಅಹೇ ಕಾಂತಿಯ ಅಹೇ ಮಡದಿಸಿರುವ ಮನೆ ಪಡದೀಸಲಾದ ನಮ್ಮಣ್ಣನ ಅಪ್ಪಣೆಯನ್ನು ತಪ್ಪದೇ ಪಡೆದುಕೊಂಡ ತಡವು ಕೊಡದು ಈ ಕೊಡದು ಆತನೇ ತಾಳು ತಾಳು ಎನ್ನ ನುಡಿಯನ್ನು ಕೇಳು ನಡೆಯಾಮಗೆ ಎನ್ನ ಪ್ರಾಣದಲ್ಲಿ
ದುಷ್ಟವತಿಗಳಾದ ದ್ರೌಪದಿ ಎಲ್ಲೋ ಮೂಢಮತಿ ಗಂಗಾಧರ ಗಂಗಸುತ ರಂಗ ಮಾತಂಗ ತುರಂಗ ಭಂಗದ ರಂಗ ಮಂಗಳ ಕೀರ್ತಿ ಸಂಗ ರಂಗ ವಿಜಯೋತ್ತುಂಗ ವಿಕ್ರಮ ಸಂಗದ ರಾಜ ವಿಕ್ರಮನಂದರಿಗಿದೆಯೇ ಎಲ್ಲ ಮರ್ಯಾದೆಯ ಭಂಗ ಮಾಡಿ ಗಂಗನಿಸಿದ ಎಲ್ಲೋ ದುಷ್ಟನಾದ ದುರ್ಯೋಧನ ಶ್ರೇಷ್ಠನಾದ ಎನ್ನ ಮಾನವನ್ನು ರಟ್ಟು ಮಾಡಿಸಿ ಬಾಯಿಗೆ ಬಂದಂತೆ ಬಗಳಿಕೊಳ್ಳುವುದು ನ್ಯಾಯವಲ್ಲ. ಎಲ್ಲೋ ಅದು ಯಾತಕ್ಕೆ ನ್ಯಾಯವಲ್ಲ ದ್ರೌಪದಿ? ಎಲ್ಲೋ ಮೂಢ ಮನುಜನೇ, ಎಲೇ ಮೂಢಮತಿಯೇ, ಭೀಮಸೇನನೇ 70 ಮಣದ ಗದೆಯನ್ನು ಬೆಟ್ಟನ್ನು ತಿಂದು ನೆರಳಿ ಸಾಯುವುದು ಲೇಸಾಗಿ ತೋರುವುದು ಹೇಗೆ? ಎತ್ತಲು ತಪ್ಪಿ ಮಾತನಾಡಬೇಡ ತಂಡಿಯ ಮತಿ ಹೇಳನೆ. ಪಲ್ಲವನೇ, ಕಾಂತೆ ನಿನ್ನಗಾದರೂ ಅಂತಃಕರಣ ಬಾರದೇನು ನಾಥ? ಸ್ವಲ್ಪ ಶಾಂತಳಾದು ಹಣ್ಣಿನ ಹಬ್ಬೆಯಲ್ಲಿ ಸಿಲುಕಿರುವನು. ಎಲ್ಲರೂ ಕೇಳಿದ್ರೆ ಇದೇ ಪದೇ ಅಲ್ಲಿಲ್ಲಗ ಅಲ್ಲವೇ? ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ಬಾರ ಬಾರ ವೀರ ಪಾರ್ಥ ಬೇಳುವೆ ನಾಮ ನಿನ್ನ ಮುಡಿಯ ಬೇಳುವಿನ ಬೇಳುವೆ ನಾಮ ಬೇಳು ನುಡಿಯನ್ನ ಸುಳ್ಳನ
ಕಿರಿಕುರಂಗಳಲ್ಲಿರುವ ಜೀವನ ಮುಂದೆ ಕೆಲವು ಕಾರಣಗಳು ಕಾಂತ ಅರಣ್ಯ ಪಕ್ಷಿಗಳು ಲಕ್ಷಣವಾದ ಗಂಡ ಪಕ್ಷಿಯ ಮುಂದೆ ಸ್ವಲ್ಪ ಕಾಂತನೇ ನಿರ್ಬಲದೆ ಹಬ್ಬರಿಸುವ ಹೆಬ್ಬುಲಿಯ ಮುಂದೆ ಕಿರಿಕುಲದ ಕುರುಬಲಿ ತುಕ್ಕದಿಂದ ಸಿಟ್ಟು ಮಾಡಿಕೊಂಡು ಗೋದಂಡಕ್ಕೆ ತಳಂಗಳ ಮೂಲ ಚಲವನ್ನು ಒಡಗುಡಿ ನಮಗೆ ಗೇಡು ಮಾಡಿದೆ ಸಾಲದಿಂದ ಈಡಾಡಿಸಿ ಬಲವದಾಡಿಸಿ ದಿಕ್ಕಿಗೆ ಹಾಡಿಸಿ